ಮಲ್ಪೆ ಮಣಿಪಾಲ ಬಿಲ್ಡರ್ಸ್ ಮಾಲೀಕತ್ವದಲ್ಲಿ ಮಣಿಪಾಲದ ಎಂಡ್ ಪಾಯಿಂಟ್ ರೋಡ್ ಬಳಿ ನಿರ್ಮಾಣಗೊಂಡಿರುವ 30 ಮಹಡಿ ವಸತಿ ಸಮುಚ್ಚಯ ರಾಯಲ್ ಎಂಬೆಸಿ ಮೇ 16ರಂದು ಉದ್ಘಾಟನೆಗೊಳ್ಳಲಿದೆ. ಎಕರೆ ಜಾಗದಲ್ಲಿ ನಿರ್ಮಾಣಗೊಂಡ ರಾಯಲ್ ಎಂಬಾಸಿ ನಗರದ ಅತಿ ಎತ್ತರದ ವಸತಿ ಸಮುಚ್ಚಯ ಎನ್ನುವ ಹೆಗ್ಗಳಿಕೆಗೆ ಕಾರಣವಾಗಿದೆ. ನಾಲ್ಕು ಕಟ್ಟಡಗಳು ಪ್ರತ್ಯೇಕವಾಗಿದ್ದರೂ ಒಂದಕ್ಕೊಂದು ಹೊಂದಿಕೊಂಡಿರುವುದು ಇದರ ವೈಶಿಷ್ಟ್ಯವಾಗಿದೆ. ಹೈಸ್ಪೀಡ್ ಲಿಫ್ಟ್ ವ್ಯವಸ್ಥೆ ಸೇರಿದಂತೆ ಸ್ಟೇರ್ಕೇಸ್ ಸಹ ನಿರ್ಮಿಸಲಾಗಿದೆ. ಒಟ್ಟು 450 ಕಾರುಗಳನ್ನು ಏಕಕಾಲದಲ್ಲಿ ನಿಲ್ಲಿಸಬಹುದಾದ ಅತಿದೊಡ್ಡ ಕಾರ್ ಪಾರ್ಕಿಂಗ್ ಸ್ಥಳವಿದೆ. ಇದರ ಜೊತೆಗೆ ಸ್ವಿಮ್ಮಿಂಗ್ ಪೂಲ್, ಮಕ್ಕಳು ಆಡುವ ಗೇಮ್ ಸೆಂಟರ್, ಜಿಮ್, ಪಾರ್ಕ್, ಸನ್ಸೆಟ್ ಪಾಯಿಂಟ್ ಕೂಡ ನಿರ್ಮಿಸಲಾಗಿದ್ದು ಎಲ್ಲ ಸುರಕ್ಷತಾ ಕ್ರಮವನ್ನು ಅಳವಡಿಸಲಾಗಿದೆ. ಪರಿಸರದಲ್ಲಿ ಸಿಸಿ ಕ್ಯಾಮೆರಾ ಹಾಕಲಾಗಿದ್ದು ಭವ್ಯವಾದ ಸಂದರ್ಶಕರ ಕೊಠಡಿ, ಕಟ್ಟಡದ ತುತ್ತ ತುದಿಯಲ್ಲಿ ಹೆಲಿಪ್ಯಾಡ್, ಮಕ್ಕಳಿಗೆ ಪ್ರತ್ಯೇಕ ಪ್ಲೇ ಏರಿಯಾ, ಕ್ಲಬ್ ಹೌಸ್ ಇಲ್ಲಿನ ವಿಶೇಷತೆಗಳಲ್ಲಿ ಒಂದಾಗಿದೆ. ಕಟ್ಟಡ ನಿರ್ಮಾಣದ ಜವಾಬ್ದಾರಿಯನ್ನು ಸಿಸಿಸಿಎಲ್ ಸಂಸ್ಥೆಗೆ ನೀಡಲಾಗಿದ್ದು ಉಡುಪಿ, ಬೆಂಗಳೂರು ಸೈಮನ್ ಹಾಗೂ ಅಸೋಸಿಯೇಷನ್ ಪ್ರಾಜೆಕ್ಟ್ ರೂಪಿಸಿದ್ದು ಮುಂಬೈಯ ಶಾಂಘವಿ ಹಾಗೂ ಅಸೋಸಿಯೇಷನ್ ಕಟ್ಟಡದ ವಿನ್ಯಾಸ ರೂಪಿಸಿದೆ. ಪ್ಲಂಬಿಂಗ್ ಹಾಗೂ ಫೈರ್ ಪೇಂಟಿಂಗ್ ಡಿಸೈನ್ ಬೆಂಗಳೂರಿನ ಸಿಎಸ್ಸಿ ಸಂಸ್ಥೆ ಪೂರ್ಣಗೊಳಿಸಿದೆ. ಮೇ 16ರಂದು ಸಂಜೆ 6 ಗಂಟೆಗೆ ರಾಯಲ್ ಎಂಬಸಿ ಉದ್ಘಾಟನೆಗೊಳ್ಳಲಿದ್ದು ಎಲ್ಲ ತಯಾರಿಗಳು ನಡೆದಿದೆ. ಮಾಹೆಯ ಸಹ ಕುಲಾಧಿಪತಿ ಡಾ ಎಚ್ಎಸ್ ಬಳ್ಳಾಲ್ ವಸತಿ ಸಮುಚ್ಚಯ ಉದ್ಘಾಟಿಸಲಿದ್ದು ಮಲ್ಪೆ ಮಣಿಪಾಲ ಬಿಲ್ಡರ್ಸ್ನ ಅಧ್ಯಕ್ಷ ಪ್ರಮೋದ್ ಮಧ್ವರಾಜ್, ವ್ಯವಸ್ಥಾಪಕ ನಿರ್ದೇಶ ತೊಟ್ಟ ಮೊಹಮ್ಮದ್ ಸುಹೇಲ್ ಮುಂತಾದ ಗಣ್ಯರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪಲ್ಲವಿ ಸಂತೋಷ್, ಬಿ4 ನ್ಯೂಸ್, 24/7 ಉಡುಪಿ.